ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಈಗ ಟೈಮ್ ಬಂದು 11 ಗಂಟೆ. ಎಲ್ರದ್ದು ಆಯ್ತಾ ತಿಂಡಿ? ಇವತ್ತು ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಇಡ್ಲಿ ಸಾಂಬಾರು ಮಾಡಿದ್ದು. ಆಯಿತು ತಿಂಡಿ. ಈಗ ಬಂದು ನಾನು ವಿಂಟರ್ ಸ್ಪೆಷಲ್ ಅಂದರೆ ವಿಂಟರಲ್ಲಿ ಹೇಗೆ ಕೇರ್ ತೊಗೋಬೇಕು ಅಂತ ಹೇಳಿ ನಿಮಗೆ 2-3 ವಿಡಿಯೋದಲ್ಲಿ ನಾನು ಆಗಲೇ ಹೇಳಿದೆ. ಆ ವಿಡಿಯೋಗೋಸ್ಕರ ಇವತ್ತು ಕಷಾಯ ಮಾಡಬೇಕು ಅಂತ ಹೇಳಿ ಈಗ ಮಾಡಿ ತೋರಿಸೋದಕ್ಕೆ ರೆಡಿಯಾಗಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಜಸ್ಟ್ ಸ್ವಲ್ಪ ಮಾತಾಡೋಣ ನಿಮ್ಮ ಜೊತೆ ಅಂತ ಅನ್ನಿಸ್ತು. ಹೇಗಿದೆ ಫ್ರೆಂಡ್ಸ್ ನನ್ನ ವೀಡಿಯೋಸ್? ತಪ್ಪದೆ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಂಜೆ 5 ಗಂಟೆಗೆ ಪ್ರತಿದಿನ ನನ್ನ ವೀಡಿಯೋಸ್ ಬರುತ್ತೆ, ಅದನ್ನೆಲ್ಲ ತಪ್ಪದೆ ವಾಚ್ ಮಾಡಿ. ನನ್ನ ಮಗ ಬೆಳಗ್ಗೆನೇ ಸ್ಕೂಲಿಗೆ ಹೋಗಿದ್ದಾನೆ, ಅವನನ್ನು ಮಧ್ಯಾಹ್ನ ಹೋಗಿ ಕರ್ಕೊಂಬರಬೇಕು. ಸೊ ಚಳಿಗಾಲದಲ್ಲಿ ತುಂಬ ಆ್ಯಕ್ಚುಲಿ ಶೀತ, ನೆಗಡಿ, ಕೆಮ್ಮು, ಜ್ವರ ಅದೆಲ್ಲ ಕಾಮನ್ ಆಗಿ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಫೈಟ್ ಮಾಡೋ ಅಂಥ ಒಂದು ಕಷಾಯ ಆ ಥರ ಏನಾದರೂ ಪ್ರಿಪೇರ್ ಮಾಡೋಣ ಅಂತ. ಈ ಕಷಾಯ ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ. ನಮ್ಗೆ ಯಾವಾಗಲೇ ಶೀತ ಆದರೂ, ಜ್ವರ ಬಂದರು ಅಥವಾ ಮೂಗು ಕಟ್ಟಿದರೆ, ನೆಗಡಿ ಆಗಿದ್ರೆ ಜಾಸ್ತಿ ಇದನ್ನು ಉಪಯೋಗಿಸ್ತೀವಿ. ಸೊ ಇದರಿಂದ ನಿಮಗೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ತಡ ಮಾಡಿದೆ, ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಜಿಂಜರ್ ತೊಗೋತಾ ಇದ್ದೀನಿ. 1 ಗ್ಲಾಸ್ ನಾನು ಕಷಾಯ ಮಾಡ್ತಾಯಿದ್ದೀನಿ. ಸೊ ಅಷ್ಟಕ್ಕೆ ಇಷ್ಟು ಜಿಂಜರ್ ಸಾಕು. ನಿಮಗೆ ಜಿಂಜರ್ ಇಷ್ಟ ಆಗುತ್ತೆ ಅಂತಂದರೆ, ಶುಂಠಿ ಇಷ್ಟ ಆಗುತ್ತೆ ಅಂದರೆ ಇನ್ನೂ ಜಾಸ್ತಿ ಸಹ ತೊಗೋಬೋದು. ಸೊ ಗ್ಯಾಸ್ ಹಚ್ಚಿ 1 ಗ್ಲಾಸ್ ನೀರು ಹಾಕಿ ಕುದಿಯೋದಕ್ಕೆ ಇಡಿ. ಅದರ ಜೊತೆಗೆ ಪುಟಾಣಿ ಅಂದರೆ ಜಜ್ಜೋ ಕಲ್ಲು ಏನಿದೆ ಅದರಲ್ಲಿ ನಾನು ಶುಂಠಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಜಜ್ಜಿ ಅದನ್ನು ಕುದಿಯೋ ನೀರಿಗೆ ಹಾಕಿ ಬೆರೆಸಬೇಕು. ನಿಮ್ಮ ಅವಶ್ಯಕತೆಗೆ ಅನುಸಾರವಾಗಿ ಶುಂಠಿಯನ್ನು ತೊಗೋಬೋದು. ನಿಮಗೆ ಖಾರ ಇನ್ನೂ ಇಷ್ಟ ಆಗುತ್ತೆ, ಇನ್ನೂ ಸ್ಟ್ರಾಂಗ್ ಆಗಿರಲಿ ಅಂದರೆ ಇನ್ನೂ ಜಾಸ್ತಿ ಸಹ ತೊಗೋಬೋದು. ಇಲ್ಲ ಕಮ್ಮಿ ಬೇಕಂದರೆ ಇನ್ನೂ ಕಮ್ಮಿ ಸಹ ಮಾಡ್ಬೋದು. ಸೊ ಇದರ ಜೊತೆಗೆ ನಾನಿವತ್ತು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಬೆಲ್ಲದ ಟೇಸ್ಟ್ ಇಷ್ಟ ಇದ್ದರೆ ಬೆಲ್ಲ ತೊಗೋಬೋದು. ಇಲ್ಲ ಬೆಲ್ಲ ಇಷ್ಟ ಇಲ್ಲ ನಮಗೆ ಅಂತಂದರೆ ಹನಿ ಸಹ ತೊಗೋಬೋದು. ಅಂದರೆ ಜಿಂಜರ್ ಹಾಕಿ ಕುದಿಸಿ ಕೊನೆಗೆ ಕುಡಿಯುವಾಗ ಹನಿ ಹಾಕ್ಕೊಂಡು ಕುಡಿಬೋದು. ಸೊ ನಾನಿವಾಗ ಜಜ್ಜಿರೋದನ್ನು ಹಾಕಿ ಚೆನ್ನಾಗಿ ಕುದಿಸೋದಕ್ಕೆ ಇಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಕುದಿಬೇಕು. 1 ಲೋಟ ನೀರು ಇಟ್ಟಿದ್ದೀನಿ, ಅದು ಅರ್ಧ ಲೋಟ ಬರೋವಷ್ಟು ಕುದಿಬೇಕಿದು. ಸೊ ಇದು ಕುದೀತಾ ಇರುತ್ತೆ. ಇಲ್ಲಿ ಇವಾಗ ಹಾಲನ್ನು ನಾನು ಉಪಯೋಗಿಸ್ತೀನಿ. ಆ್ಯಕ್ಚುಲಿ ನಮ್ಮ ತಂದೆಗೆ ಮಾಡಿ ಇದನ್ನು ಕೊಡುವಾಗ ನಾನು ಶುಂಠಿ ಬೆಲ್ಲದ ಜೊತೆಗೆ ಹಾಲನ್ನು ಸಹ ಮಿಕ್ಸ್ ಮಾಡಿ ಕೊಡ್ತೀನಿ. ಇದನ್ನು ನಿಮ್ಮ ಮಕ್ಕಳಿಗೆ ಸಹ ನೀವು ಕೊಡ್ಬೋದು. ಸೊ ಬೆಲ್ಲ ತೊಗೋತಾ ಇದ್ದೀನಿ. ನನಗೆ ಇಷ್ಟು ಬೆಲ್ಲ ಸಾಕು, ಇಷ್ಟು ಸ್ವೀಟ್ನೆಸ್ ಸಾಕು. ನಿಮಗೆ ಸ್ವೀಟ್ನೆಸ್ ಇನ್ನೂ ಜಾಸ್ತಿ ಇರಬೇಕಂದ್ರೆ ಇನ್ನೂ ಜಾಸ್ತಿ ಸಹ ನೀವು ಬೆಲ್ಲ ಯೂಸ್ ಮಾಡ್ಬೋದು. ನೀವು ಹಾಲನ್ನು ಸಹ ಬೆರೆಸಿ ಕುಡಿಬೋದು, ಅಥವಾ ನಿಮಗೆ ಹಾಲಿನ ಟೇಸ್ಟ್ ಇಷ್ಟ ಇಲ್ಲ ಅಂದರೆ ಹಾಲು ಸ್ಕಿಪ್ ಮಾಡಿ ಬರೀ ಇದನ್ನು ಸಹ ತೊಗೋಬೋದು. ಮಕ್ಕಳಿಗೆ ಕೊಡುವಾಗ ಹಾಲು ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳು ಸಹ ಕುಡಿತಾರೆ. ಚಿಕ್ಕ ಮಕ್ಳಿಗೆ ಬರೋ ನೆಗಡಿ, ಕೆಮ್ಮು, ಶೀತ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ. ನೀವು ಅವ್ರಿಗೆ ಸಹ ಕೊಡ್ಬೋದು ಮಕ್ಕಳಿಗೆ. ಇದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಸೊ ಚೆನ್ನಾಗಿ ಕುದೀತಾ ಇದೆ. ಈಗ ಚೆನ್ನಾಗಿ ಕುದೀಲಿ. ನಾನಿಲ್ಲಿ ಇದನ್ನು ಸ್ಟ್ರೈನ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕುದ್ದಿದ್ದಾಗಿದೆ. ಆಲ್ಮೋಸ್ಟ್ 5 to 10 ಮಿನಿಟ್ಸ್ ಆಗಿದೆ ಈಗ. ಸೊ ನಾನಿವಾಗ 1 ಸ್ಪೂನ್ ತೊಗೊಂಡು ಎಲ್ಲ ಬೆಲ್ಲ ಎಲ್ಲ ಕರಗಿದೆಯಾ ಏನು ಅಂತ ನೋಡಿ ಮಿಕ್ಸ್ ಮಾಡಿ ಅದನ್ನು ಸ್ಟ್ರೈನ್ ಮಾಡ್ತೀನಿ. ಸೊ ಸ್ಟ್ರೈನ್ ಮಾಡೋದ್ರಿಂದ 2 ಉಪಯೋಗ. ಆ ಶುಂಠಿಯ ಒಂದು ರಫ್ ಪಾರ್ಟ್ ಏನಿದೆ ಅದು ಸಹ ಸ್ಟ್ರೈನ್ ಆಗುತ್ತೆ. ಅದರ ಜೊತೆಗೆ ಬೆಲ್ಲದಲ್ಲಿರುವ ಕಲ್ಮಶಗಳು ಅಂದರೆ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಇರುತ್ತಲ್ಲ ಅದೆಲ್ಲ ಸ್ಟ್ರೈನ್ ಆಗುತ್ತೆ. ಸೊ ಸೋಸಿ ಕುಡಿದ್ರೆ ಒಳ್ಳೆಯದು. ಸೊ ಹಾಗಾಗಿ ನಾನಿವಾಗ ಸ್ಟ್ರೈನ್ ಮಾಡ್ತೀನಿ. ನಾನಿವತ್ತು 1 ಕಷಾಯ ತೋರಿಸ್ತಾ ಇದ್ದೀನಿ. ಇನ್ನೊಂದು ಕಷಾಯ ನನ್ನ ನಾಳಿನ ವಿಡಿಯೋದಲ್ಲಿ ಬರುತ್ತೆ. ಡಯಾಬಿಟಿಸ್ ಇದ್ದು ಶುಗರು ಅಥವಾ ಹನಿಯನ್ನು ಬೆರೆಸಿ ಕುಡಿಯೋಕ್ಕಾಗಲ್ಲ ಅನ್ನೋರು ನಾಳಿನ ವಿಡಿಯೋ ನೋಡೋದನ್ನು ಮರಿಬೇಡಿ. ಸೊ ನಮ್ಮ ಕಷಾಯ ರೆಡಿ ಇದೆ ಫ್ರೆಂಡ್ಸ್. ಸೊ ಇದನ್ನು ಚಳಿ, ಜ್ವರ, ಶೀತ, ಕೆಮ್ಮು ಎಲ್ಲದಕ್ಕೂ ಕುಡಿಬೋದು. ಹೇಗಿತ್ತು ಫ್ರೆಂಡ್ಸ್? ನನಗೆ ಅನಿಸಿಕೆ ತಿಳಿಸಿ. ಮತ್ತೆ ನಾಳೆ ಸಿಗೋಣ. ಬಾಯ್.